ಏನಂದ್ರೆ, ನಿಮ್ಮ ಬಗ್ಗೆ ತಿಳ್ಕೊತಾ ಹೋದ್ರೆ ನಿಮ್ಗೆ ಪರಿಸರ ಕಾಳಜಿ, ಮಹಿಳೆಯರಿಗೆ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ ಅಲ್ಲಿರ್ತೀರ, ಅಲ್ಲಿ ಮಾತಾಡ್ತೀರ, ಹೋರಾಟ ಮಾಡ್ತೀರ, ಮತ್ತೆ ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಕೂಡ ಅಲ್ಲೂ ಕೂಡ ಇರ್ತೀರ, ಎಲ್ಲದರಲ್ಲೂ ಕೂಡ ಧ್ವನಿ ಎತ್ತುತ್ತೀರ, ಆ್ಯಂಡ್ ತುಂಬ ಕೈಗೆಟುವಂಥ ನಾಯಕಿ ಅಂತಲೂ ಕೂಡ ಹೇಳ್ಬೋದು. ಸೊ ಜನರ ರೆಸ್ಪಾನ್ಸ್ ಕೂಡ ತುಂಬ ಅದ್ಭುತವಾಗಿದೆ ಅಂತ ಕೇಳ್ಪಟ್ವಿ. ನೀವು ಗೆಲ್ಲಲೇಬೇಕು ಅಂತ ಹೇಳಿ ಜನ ಕೂಡ ಆಸೆ ಪಡ್ತಿದ್ದಾರೆ ಅಂತ ಕೇಳ್ಪಟ್ವಿ. ಏನು ಹೇಳ್ತೀರ ಮ್ಯಾಮ್? ಚಿಕ್ಕ ವಯಸ್ಸನ್ನ ಹೀಗೆ ಇರೋದು, ಯಾಕಂದರೆ ಪ್ರಾಣಿಗಳಿರ್ಬೋದು, ಪರಿಸರ ಇರ್ಬೋದು, ಮತ್ತು ಸುತ್ತಮುತ್ತ ಬೆಳೀತಿರೋ ಹಾಗೆ ನಮಗೆ ನೋಡ್ಕೊಂಡು ಬಂದೆ. ಯಾಕಂದರೆ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ಅನ್ಯಾಯಗಳಿದೆ. ಮಹಿಳೆಯರ ಮೇಲೆ ಆಗ್ತಿರುವಂಥ ಅನ್ಯಾಯ ಇರ್ಬೋದು, ಅತ್ಯಾಚಾರ ಇರ್ಬೋದು, ಸಮಾನತೆ ಇಲ್ಲ. ಹೌದು. ಆಮೇಲೆ ಈ ಜಾತಿ ಭೇದ, ಧರ್ಮ, ವರ್ಗ ಎಲ್ಲ ಸಿಕ್ಕಾಪಟ್ಟೆ ಏನೇನಾಗ್ತಿದೆ ನಾವು ಸಹ ನೋಡ್ತಾ ಇದ್ದೀವಿ. ಸೊ ಈಗ ನಾವು ಅದ್ರ ಬಗ್ಗೆ ಮಾತಾಡಲಿಲ್ಲ, ಹೋರಾಟ ಮಾಡಲಿಲ್ಲ, ಚರ್ಚೆ ಮಾಡಲಿಲ್ಲ, ನ್ಯಾಯ ಬರೋ ಥರ ನಾವು ನೋಡ್ಕೋಬೇಕು. ಇಲ್ಲಾಂದರೆ ನಮ್ಮ ಮನುಷ್ಯರಾಗ ಏನು ಪ್ರಯೋಜನ? ನಾಲ್ಕು ದಿವಸ ನಾವು ಬದುಕಿರ್ತೀವಲ್ಲ, ನಾಲ್ಕು ಜನರಿಗೆ ಸಹಾಯ ಮಾಡಬೇಕು, ಸೇವೆ ಮಾಡಬೇಕು. ಅಂದರೆ ಅಪ್ಪ ನೋಡಿನೇ ಬಂದ್ಬಿಟ್ಟಿದೆ, ರಕ್ತದಲ್ಲೇ ಬಂದಿದೆ ಅಂತ ಅನ್ಸುತ್ತೆ. ಅಪ್ಪ ಕೂಡ ಜನರ ಮಧ್ಯನೇ ಇರೋದಕ್ಕೆ ಇಷ್ಟಪಡ್ತಾರೆ. ಸೊ ಅಪ್ಪನ ಬೆಂಬಲ ಹೇಗಿದೆ ಮ್ಯಾಮ್ ಈ ಬಾರಿ? ಪ್ರತಿ ಸಲ ಇದ್ದೇ ಇರುತ್ತೆ, ಬಟ್ ಈ ಸಲ ಸ್ಪೆಷಲ್ ಅಂತ ಯಾವ ರೀತಿ ಇದೆ ಅಂತೇಳಿ ಅಪ್ಪನ ನೆನೆಯೋದಾದ್ರೆ ಈಗ? ಆಬ್ವಿಯಸ್ಲಿ ಮಗಳು ನಿಂತಿದ್ದಾಳೆ ಅಂದರೆ ಅವ್ರ ಆಶೀರ್ವಾದದಿಂದಲೇ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ನಾನೇ ಒಬ್ಬಳೇ ಅಲ್ಲ, ಬೆಂಗಳೂರಿನ ಮೂಲೆ ಮೂಲೆ ಹೋದರೆ ಭಾಳ ಜನ ಕಾರ್ಪೊರೇಟರ್ಸು, ಭಾಳ ಜನ ಇಡೀ ದೇಶ, ಇಡೀ ರಾಜ್ಯದಲ್ಲಿ ಹೇಳ್ತಾರೆ ನನ್ನನ್ನು ಬೆಳೆಸಿದ್ದಾರೆ. ಆಮೇಲೆ ಜನರು ಬಂದು ನಿಜವಾಗ್ಲೂ ಈಗ 40 ವರ್ಷದಿಂದ ಅವರು ರಾಜಕಾರಣದಲ್ಲಿ ವಿದ್ಯಾರ್ಥಿ ಜೀವನದಿಂದ ಪ್ರಾರಂಭ ಮಾಡಿದ್ದು. ಫಸ್ಟು ನಾನು ಹುಟ್ಟಿ 4 ತಿಂಗಳು ಇರಬೇಕು ನಾನು ಒಂದು ಮಗು, ಆಗ ಅವರು ಕಾರ್ಪೊರೇಟರ್ ಆದರು. ಆಮೇಲೆ 89 ಅವರು ಫಸ್ಟ್ ಟೈಮ್ MLA ಆದರು. ಆಮೇಲೆ ಕಂಟಿನ್ಯೂಸ್ ಆಗಿ 8 ಬಾರಿ ಅವರು ಶಾಸಕರು, 5 ಬಾರಿ ಅವರು ಮಂತ್ರಿಗಳಾಗಿದ್ದಾರೆ. ಜನ ಇನ್ಫ್ಯಾಕ್ಟ್ ನಾನೀಗ ಪ್ರಚಾರಕ್ಕೆ ಹೋಗ್ತಿದ್ದಾನ, ವಿಜಯನಗರ ಇರ್ಬೋದು, ಬೊಮ್ಮನಹಳ್ಳಿ ಇರ್ಬೋದು, ಈ ಕಡೆ ಬಸವನಗುಡಿ ಅವರು, ನಾನು ಬಂದು ಎಲ್ಲ ಪಕ್ಷದವರು ಬಂದು ನಾನು ಒಂದು ಇದು ಕೇಳಿದ್ದೆ, ಏನೋ ಒಂದು ಸಮಸ್ಯೆ ಆಗಿತ್ತು, ಯಾವ ಕ್ಷೇತ್ರ, ಯಾರಿಗೆ ಓಟ್ ಹಾಕಿದ್ದೀರಾ, ಏನೂ ಕೇಳಿಲ್ಲ. ಇಮಿಡಿಯೇಟಾಗಿ ನಮಗೆ ಸ್ಪಂದಿಸಿದ್ರು, ಹೆಲ್ಪ್ ಮಾಡಿದ್ರು, ಕೆಲಸ ಮಾಡಿದ್ರು ಅಂತ ಆಗ್ಲೂ ನನ್ನ ಅಫ್ಕೋರ್ಸ್ ಇನ್ಸ್ಪಿರೇಷನ್ ಅವರು. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, ಅಭಿಷೇಕ್ ಕೇಬಲ್ಸ್ 821, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ 51, ಶ್ರೀ ಬಸವೇಶ್ವರ ನಂಬರ್ 60, ವಿನಾಯಕ ಡಿಜಿಟಲ್ ನಂಬರ್ 53, ಇನ್ ಡಿಜಿಟಲ್ ನಂಬರ್ 896. ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.